ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಅಜ್ಜಿ ದಕ್ಷತ್ ಗೌಡ. ವೆಲ್ಗೈಸ್, ನಾನಿವತ್ತು ನಮ್ಮೂರಲ್ಲಿದ್ದೀನಿ. ನಮ್ಮೂರು ಕೊಡಗು ಡಿಸ್ಟಿಕ್, ಸೋಮರ್ಪೇಟೆ ತಾಲೂಕು, ಬೆಂಗಳೂರು ಅಂತ ಒಂದು ವಿಲೇಜ್. ನಾನಿವತ್ತು ನಮ್ಮ ಅಮ್ಮನ ಜೊತೆ ನಮ್ಮ ಅಮ್ಮನ ಊರಿಗೆ ಹೋಗ್ತಿದ್ದೀನಿ. ಸಕಲೇಶ್ಪುರ ತಾಲೂಕು ಹೊಂಗಡಾಳ ದುದ್ದಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ನಮ್ಮ ಅಮ್ಮಂದು ರಿಲೇಟಿವ್ಸ್ ಯಾರ್ದು ತಿಥಿ ಅಂತೆ. ಸೊ ನಾನು ತಿಥಿಗೆಲ್ಲ ಹೋಗಲ್ಲ, ಅಲ್ಲೇ ನನ್ನ ಕಸಿನ್ಸ್ಗೆ ಮನೆಗೆ ಹೋಗ್ತೀನಿ. ಸೊ ನೋಡೋಣ ಹೇಗಿರುತ್ತೆ ನಮ್ಮ ಅಮ್ಮನ ಊರು, ಅಂದರೆ ಸಕಲೇಶ್ಪುರ ತಾಲೂಕು ಆ ಸೈಡೆಲ್ಲ ತೋರಿಸ್ತೀನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ವಿಡಿಯೋನ ಫುಲ್ ನೋಡಿ, ಎಂಜಾಯ್ ಮಾಡಿ. ನೋಡಿದ್ರಲ್ಲ ಶನಿವಾರ ಸಂತೆ ಹೇಗಿದೆ. 7:30 ಟೈಮಲ್ಲಿ ನಾವೆಲ್ಲ ಇಲ್ಲಿ ಸ್ಕೂಲಲ್ಲಿ ಓಡಾಡ್ಕೊಂಡು ಪಾನಿಪುರಿ ತಿನ್ಕೊಂಡು ಬಸ್ ಹತ್ಕೊಂಡು ಊರಿಗೆ ಹೋಗಿದೆ. ಶನಿವಾರ ಸಂತೆ ಸರ್ಕಲ್. ಈಗ ಇಲ್ಲಿ ನಮ್ಮ ಅಮ್ಮನ ಫ್ರೆಂಡ್ ಒಬ್ರು ಇದ್ದಾರಂತೆ, ಅವ್ರನ್ನ ಪಿಕ್ ಮಾಡಬೇಕು. ಫೋನ್ ಮಾಡಿ ಕೇಳಿ ಎಲ್ಲಿದ್ದಾರೆ. ಅಮ್ಮನ ರಿಲೇಟಿವ್ ಯಾರೋ ಇದ್ದಾರೆ, ಅವರು ಬರ್ತಾರಂತೆ ಜೊತೆಲಿ. ಸೊ ಅವ್ರನ್ನ ಇವಾಗ ಕರ್ಕೊಂಡು ಹೋಗೋಣ. ಅವ ನೀನು ಇವಾಗ ಒಂದು 15 ವರ್ಷದಿಂದ ನಿಮ್ಮ ಅಜ್ಜಿ ಊರಿಗೆ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗ್ತಿದ್ರಿ? ಬಿಡು ಹಾಕ್ತೀನಿ. ಹಾಂ, ಆಮೇಲೆ ಹೇಳ, ಜೋರಾಗಿ ಹೇಳ್ಬೇಕು. ನಿಂತು ಸಾಕಾಗೋದು ಒಂದೇ ಬಸ್ಸು, ಎಷ್ಟು ಗಂಟೆಗಾರು. ಆಮೇಲೆ ಅಲ್ಲಿ ಹೋದ್ರೆ ಮತ್ತೆ ಅಲ್ಲಿ ಬಸ್ ಕಾಯೋದು. ಇಲ್ಲಿ ಬೆಂಗಳೂರು ಮುಟ್ಬೋದಿತ್ತು. ಚೆನ್ನಾಗಿಲ್ಲ. ಆಮೇಲೆ ಇವಾಗ ಕೂಡ್ರಸ್ತೆಗೆ ಚಂಗ್ರಲ್ಲಿ ಫಸ್ಟ್, ನೆಕ್ಸ್ಟ್ ಉಚ್ಚಂಗಿ, ನೆಕ್ಸ್ಟ್ ಕೂಡ್ರಸ್ತೆ, ನೆಕ್ಸ್ಟ್ ಮುಂದೆ. ಹೇಳಮ್ಮ, ನೀನೇ ಹೇಳ್ಬೇಕು ಫುಲ್. ಈಗ ಫಸ್ಟು ದುದ್ದಳ್ಳಿಗೆಲ್ಲ ಹೋಗ್ತಾ ಇದ್ರಲ್ಲ ನಿಮ್ಮೂರಿಗೆ, ರೋಡ್ ಹೆಂಗಿತ್ತು, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಹೆಂಗಿತ್ತು? ರೋಡ್ ಎಲ್ಲ ದಡಬಡ ರೋಡ್ ಇತ್ತು, ಬಸ್ ಇರ್ಲಿಲ್ಲ. ಒಂದು ಬಸ್ಸಲ್ಲಿ ಶನಿವಾರ ಸಂತೆಯಿಂದ ಹೋದ್ರೆ ಗೂಡ್ ರಸ್ತೆಲಿ ಮತ್ತೆ ಬಸ್ ಇಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ರೆ ಯಾಕಾರು ಬಂದ್ವು ಅನ್ನೋಷ್ಟು ಹಿಂಸೆ ಆಗ್ತಿತ್ತು. ಕೂತಿರ್ಲಿಲ್ಲ ಮಕ್ಕಳು. ಗೂಡ್ ರಸ್ತೆಯಿಂದ ಹೊಂಗಡಳಕ್ಕೆ ಹೋಗಕ್ಕಂತೂ ಮತ್ತಿನ್ನೇನು ಇಲ್ಲ. ನಾವೇನ್ ಬಂದಿಲ್ಲಪ್ಪ, ಬೆಂಗಳೂರಿಗೆ ಹೋಗಿ ಮುಟ್ಬೋದಿತ್ತು. ಶನಿವಾರ ಸಂತೆಯಿಂದ ಹೊರಟ್ರೆ ನಮ್ಮ ಹೊಂಗಡಳ ಮುಟ್ಟಕ್ ಆಗ್ತಿರ್ಲಿಲ್ಲ. ಯಾರಾದ್ರೂ ಸತ್ರು ಅಷ್ಟೇ ಕಷ್ಟ. ಗಂಟೆ ನೋಡಿ ಏನಾರು ಬರುತ್ತಾ, ಯಾರು ಕರ್ಕೊಂಡು ಹೋಗ್ತಾರ ನಮ್ಮನ್ನ ಅನ್ನೋಷ್ಟು ಹಿಂಸೆ ಆಗ್ತಿತ್ತು. ಅದು ಯಾವುದೋ ಒಂದು ಬಸ್ ಬರೋದು, ಹೊಂಗಡಳ ಬಸ್ ಅಂತ, ಅದು ಅಷ್ಟೊಂದು ಗಂಟೆಗೋ. ಅದು ಏನಾರು ಬಸ್ ರಶ್ ಇದ್ರೆ ಅಲ್ಲೊಂದು ಮಂಕನಹಳ್ಳಿ ಒಪ್ಪುತ್ತಿದೆ, ಅದ್ರಲ್ಲಿ ಇಳಿಯೋದು, ತೂಕೋದು, ಹತ್ತೋದು, ಅಲ್ಲೊಂದು 2 ಗಂಟೆ ವೇಸ್ಟ್ ಆಗೋದು. ಎಷ್ಟೊಂದು ದಿನ ಸಾವಿಗೆ ಹೋದಾಗೆಲ್ಲ ಕೆಲವು ಜನ ದಫನೆ ಆಗಿರೋದು ನಾವು ಹೋಗ್ಬಿಟ್ಟು. ನಾವಿವಾಗ ಚಂಗ್ರಳ್ಳಿ ಬಂದ್ವಿ. ಚಂಗ್ರಳ್ಳಿ ರೀಚ್ ಆಗಿ ಪಾಸ್ ಮಾಡಬೇಕು. ಚಂಗ್ರಳ್ಳಿನ ದಾಟಿ ಈಗ ನೆಕ್ಸ್ಟ್ ಉಚ್ಚಂಗಿ. ಅಮ್ಮ ಹೇಳಮ್ಮ, ಚಂಗ್ರಳ್ಳಿ ಬಗ್ಗೆ ಏನಾದ್ರು ಹೇಳಮ್ಮ. ಯಾಕೆ ಗೊತ್ತಿಲ್ಲ. ಇದೇ ಎಂಡ್ ಚಂಗ್ರಳ್ಳಿದ ಹಾಸನ್ ಡಿಸ್ಟ್ರಿಕ್ಟ್ ಸೇರುತ್ತೆ. ಎಷ್ಟೂರಿಗೆ ಹೋಗ್ಬೋದು, ಹಾಸನ್ಗೆ ಹೋಗ್ಬೋದು. ಈ ಕಡೆ ಚಿಕ್ಕಬೀಡು, ಮಂಜೂರು, ಸೋಮರ್ಪೇಟೆ ಹೋಗ್ಬಿಟ್ರೆ ಎಲ್ಲಾ ಕಡೆ ಸರ್ಕಲ್ ಇದು. ಇದೊಂದು ಶನಿವಾರ ಸಂತೆಯಿಂದ ಮುಂದೆ ಎಂಡ್ ಆದ್ರೆ ಇದು ಹಾಸನ್ ಡಿಸ್ಟ್ರಿಕ್ಟ್ ಸೇರುತ್ತೆ. ಈಗ ನಾವು ಉಚ್ಚಂಗಿಗೆ ಬಂದ್ವಿ. ಇದೇ ಉಚ್ಚಂಗಿ ನಾವು ಚಿಕ್ಕದ್ರಿಂದ ನೋಡ್ತಾ ಇದ್ವಿ. ಇದು ಹಿಂಗೆ ಇದೆ, ತುಂಬಾ ವರ್ಷದಿಂದ ಇದೇ ತರ ಇದೆ. ಇದೇ ರೋಡು, ಇದೇ ಮನೆಗಳು, ಇದೇ ಹಂಚುಗಳು, ಇದೇ ಬಸ್ ಸ್ಟ್ಯಾಂಡ್. ರೈಟಿಗೆ ಹೋದ್ರೆ ಇನ್ನೊಂದು ಬೇರೆ ಊರು, ಸ್ಟ್ರೈಟ್ ಹೋದ್ರೆ ಕೂಡ್ ರಸ್ತೆ, ಬಿಸ್ಲೆ ಘಾಟ್ ಆ ಕಡೆ ಎಲ್ಲ. ಅವ ಹೇಳಮ್ಮ ಕೂಡ್ರಸ್ತೆ ಬಗ್ಗೆ. ಇದೇ ಕೂಡ್ರಸ್ತೆ ರೋಡು. ಕುಶಾಲನಗರದ ಕಡೆಯಿಂದ ಬಂದ್ರೆ, ಸೋಮವಾರಪೇಟೆ ಕಡೆಯಿಂದ ಬಂದ್ರೆ, ಮಡಿಕೇರಿ ಕಡೆಯಿಂದ ಬಂದ್ರೆ, ಆಮೇಲೆ ಸಕಲೇಶ್ಪುರದ ಕಡೆ ಬಂದ್ರೆ, ಶನಿವಾರ ಸಂತೆ ಕಡೆ ಬಂದ್ರೆ ಇದೇ ಕೂಡ್ರಸ್ತೆ ಜಾಯಿಂಟ್ ರೋಡ್. ಇಲ್ಲಿಂದ ನಾವು ಬಿಸ್ಲೆ ಘಾಟು,
ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲ ಹೋಗ್ಬೋದು. ಯಾಕಮ್ಮ ಸ್ಟ್ರೈಟಾಗಿ ಗೊತ್ತು ಸರ್ಕಲ್ ಗೊತ್ತು ಬೇಡ. ಈ ಕಡೆ ಹೋದರೆ ಬಿಸ್ಲೆಘಟ್ಟು, ಇದು ಯಾವುದಮ್ಮದು ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲ ಹೋಗ್ಬೋದು. ಈ ಕಡೆ ಹೋದರೆ ಸಕಲೇಶ್ಪುರ, ಹಿಂದೆ ಹೋದರೆ ಸೋಮವಾರಪೇಟೆ. ಸೊ ಇದು ಕೂಟ ರಸ್ತೆ. ನಾವು ಚಿಕ್ಕದ್ರಲ್ಲಿ ನಮ್ಮ ಅಜ್ಜಿ ಊರಿಗೆ ಬರ್ಬೇಕಾದ್ರೆ ಇಲ್ಲಿ ಬಂದು ಬಸ್ಸಿಗೆ ಕಾಯ್ತಾ ಕೂತಿದ್ವಿ. ಬಸ್ಸು ಬರ್ತಾ ಇರಲಿಲ್ಲ, ರೋಡು ಸರಿ ಇರ್ತಿರ್ಲಿಲ್ಲ. ಏನು 2-3 ಗಂಟೆ ಕೂತ್ಕೊಂಡು ಇವಾಗ ಇದೊಂಥರ ಟೂರಿಸ್ಟ್ ಪ್ಲೇಸ್ ಆಗಿದೆ. ಸಖತ್ತು ಹೋಮ್ ಸ್ಟೇಗಳಿದೆ. ಜನಗಳೆಲ್ಲ ಬೇಜಾನು ಬಿದ್ದು ಸಾಯ್ತಾರೆ. ಇಲ್ಲಿ ಬಂದು ಸಾಯ್ತಾರೆ ಅಂದರೆ ಬರ್ತಾರೆ. ಸೊ ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಸಿಟಿಲೆಲ್ಲ ಇದ್ದು ಅವ್ರಿಗೂ ಬೇಜಾರಾಗಿರುತ್ತಲ್ಲ. ಇದೆಲ್ಲ ಫುಲ್ಲು ಗ್ರೀನ್ರಿ ಆಗಿ ಸಖತ್ತಾಗಿದೆ, ಎಲ್ಲ ಎಂಜಾಯ್ ಮಾಡ್ತಾರೆ. ಸೊ ನಾವೊಂಥರ ಪುಣ್ಯಾತ್ವಂತರು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವು ಇಲ್ಲೇ ಹುಟ್ಟು ಬೆಳೆದಿರೋದಲ್ಲ ಅಲ್ಲೇನವ, ಅದಕ್ಕೆ ಖುಷಿ ಒಂಥರ. ಇವಾಗ ಇಲ್ಲಿಂದ ಬಾಚಳ್ಳಿ ಅಂತ ಸಿಗುತ್ತೆ, ಲೆಫ್ಟ್ ಹೋದ್ರೆ ಹೋಗಡಹಳ್ಳ. ಇದು ಬಸಪ್ಪನ ಕೆರೆ. ಇಲ್ಲಿ ಸುಮಾರು ಫಿಲಮ್ ಶೂಟಿಂಗ್ ಕೂಡ ಮಾಡಿದ್ದಾರೆ. ಯಾವಾಗ್ಲೂ ನೀರು ಇವಾಗ ನಾವು ಬಂದ್ವಿ ಅತ್ತಿಹಳ್ಳಿಗೆ. ಎರಗಡೆಗೆ ಹೋಗೋದು ಲೆಫ್ಟಿಗೆ. ಇಲ್ಲೂ ಅಷ್ಟೇ ಫಿಲಮ್ ಶೂಟಿಂಗ್ ಮಾಡಿದ್ದಾರೆ. ಸುಮಾರು ಎಷ್ಟು ಮಾಡಿದ್ದಾರೆ, ಪ್ರೇಮದ್ದು ಮಾಡಿದ್ದಾರೆ. ಇದೇ ಎರಗಳ್ಳಿ ನಮ್ಮ ದೊಡ್ಡಮ್ಮವ್ರ ಊರು. ಇದು ಸಖತ್ತು ಚಂದ. ಮಳೆಗಾಲದಲ್ಲಂತೂ ಅಂತ ಮಳೆ ಹೋಯ್ತಾನೆ ಇರುತ್ತೆ. ಇದೇ ಎರಗಳ್ಳಿ. ಇಲ್ಲಿ ಬಸ್ ಬರುತ್ತೆ ನಮ್ಮ ಇಲ್ಲಿ ದಿನಕ್ಕೆ ಒಂದಿನ ಒಂದೇ ಒಂದು ಬಸ್ ಬರುತ್ತೆ. ಬೆಳಿಗ್ಗೆ 7 ಗಂಟೆಗೆ ಬಂದ್ರೆ ಸಾಯಂಕಾಲ 7 ಗಂಟೆಗೆ. ಸ್ವಲ್ಪ ಮನೆಗಳಿದಾವೆ ಚಂದ. ಇದು ನಾಟಿ ಕೋಳಿ ನೋಡಿದೆ, ಒರಿಜಿನಲ್ ನಾಟಿ ಕೋಳಿ. ಇದೇ ನಮ್ಮ ದೊಡ್ಡಮ್ಮವ್ರ ಮನೆ. ಇದೊಂದು ಬಾವಿ ಸೂಪರ್ ಆಗಿದೆ. ಇದೇ ನಮ್ಮ ದೊಡ್ಡಮ್ಮನ ಮನೆ. ಇದೆಲ್ಲ ನಾವು ಚಿಕ್ಕದ್ರಲ್ಲಿ ರಾಜ್ಯಕ್ಕೆ ಬಂದು ಮಜಾ ಮಾಡ್ತಾ ಇದೀವಿ. ಇವರು ಏಲಕ್ಕಿ ಬೆಳೆಗಾರರು. ಇವನೇ ತಯ್ಯ ಉದಯಣ ಅತ್ತಿಗೆ ಅವರು. ನಮಸ್ಕಾರ. ಹೋಗಿಲ್ವಾ ಬೆಂಗಳೂರಿಗೆ? ಒಂದ ಇವನೊಬ್ಬ ಉದಯಣ. ಇಷ್ಟು ದಿನ ಬೆಂಗಳೂರಲ್ಲಿ ಇರ್ತೀಯ, ಇವಾಗ ಇಲ್ಲಿಗೆ ಬರ್ತೀಯ, ಹೆಂಗ್ ಫೀಲ್ ಆಗುತ್ತೆ ನಿಂಗೆ? ಇಲ್ಲಿಗೆ ಬಂದೀನಿ ಅಂತ ಫೀಲ್ ಆಗುತ್ತೆ. ಇಲ್ಲಿಗೆ ಬರ್ಬೇಕು ಅಂತಿರುತ್ತಾ, ಅಲ್ಲಿರ್ಬೇಕು ಚೆನ್ನಾಗಿರುತ್ತಾ? ಅಫ್ಕೋರ್ಸ್ ಇಲ್ಲೇ ಇರ್ಬೇಕು ಅಂತ ಚೆನ್ನಾಗಿರುತ್ತೆ. ಈಗ ಮತ್ತೆ ಊರಿಗೆ ಹೋಗ್ಬೇಕಲ್ಲ, ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಲ್ಲ, ಬೇಜಾರಾಗಲ್ವಾ? ಕಷ್ಟದಲ್ಲಿ ಹೋಗೋದು. ಯಾವಾಗ ಇಲ್ಲೇ ಬಂದು ಸೆಟ್ಲ್ ಆಗ್ತೀವಿ ಮತ್ತೆ? 50 ಇಯರ್ಸ್ ಅಷ್ಟೋರಿಗಿದ್ರೆ. ಅದಕ್ಕೆ ನಿಮಗೆ ಹೇಳಿ, ಬೆಂಗಳೂರು ಎಕ್ಸ್ಪ್ಲೇನ್ ಮಾಡಿ, ಊರು ಎಕ್ಸ್ಪ್ಲೇನ್ ಮಾಡಿ. ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು? ಹೆಂಗೆ ಯಾವನಿಗೆ ಬೇಕು ಬೆಂಗಳೂರು ಲೈಫ್ ಅನ್ಸುತ್ತೆ, ಹಳ್ಳಿಲಿ ಬಂದು ಇಲ್ಲೇ ಇರೋಣ ಅದನ್ನೇ ಮಾಡ್ಕೊಳ. ಅವ್ರು ಮಾತಾಡ್ತಾನೆ ಇರ್ತಾರೆ. ಚಂದನ, ಈಗ ವಾಪಸ್ ಹೋಗ್ತಿದ್ರಲ್ಲ ಬೆಂಗಳೂರಿಗೆ, ಬೇಜಾರಾಗ್ತಿಲ್ವಾ? ಬೆಂಗಳೂರಿಗೆ ಇಲ್ಲ, ಬೇಜಾರೇನಾಗಲ್ಲ. ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿಗೆ? 2 ದಿನ. ಮಳೆ ಇತ್ತಾ? ಇಲ್ಲ, ಮಳೆ. ಬೆಂಗಳೂರಲ್ಲಿ ಮಳೆ ಬಿಟ್ಟು ಬಂದಿದ್ರಲ್ಲ ಹಂಗಾದ್ರೆ? ಊರಲ್ಲಿ ಮಳೆ ಇಲ್ಲ. ತಿಥಿಗೆ ಹೋಗೋದ್ಬಿಟ್ಟು ಊಟಕ್ಕೆ ಹೋಗ್ತಿದ್ರು. ಯರ್ಗಳಿಂದ ನಮ್ಮ ದೊಡ್ಡಮ್ಮನ್ನ ಕರ್ಕೊಂಡು ದುದ್ದಳ್ಳಿ ಕಡೆ ಹೊರಟ್ವಿ. ರೋಡ್ ತುಂಬ ಸಖತ್ತಾಗಿತ್ತು, ಫುಲ್ಲು ಗ್ರೀನ್ರಿ. ಇನ್ನೇನು ಗೊತ್ತಲ್ಲ, ಲೇಡೀಸ್ ಕೂತ್ರೆ ಅವರವರ ಮಾತುಗಳನ್ನ ಕೇಳ್ಕೊಂಡು ಅಲ್ಲಿ ಹೊಂಗಡಾಳ ರೀಚ್ ಆಗಿದೆ, ಗೊತ್ತಾಗಲಿಲ್ಲ. ನಾನು ಚಿಕ್ಕದ್ರಲ್ಲೆಲ್ಲ ಇಲ್ಲಿ ಬರ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಆಫ್ಟರ್ ಸ್ವಲ್ಪ ದಿನ ಆದಮೇಲೆ ಮತ್ತೆ ಬಂದಿದ್ದೀನಿ. ನೀವು ಕಾಗೆನರಿ ಅಂತೆಲ್ಲ ಕೇಳಿದ್ರಲ್ಲ, ತುಂಬ ಶೂಟಿಂಗ್ ಮಾಡ್ತಾರೆ. ಆ ಪ್ಲೇಸ್ಗೂ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಇವಾಗ ನಾವು ಹೊಂಗಡಾಳ ಹತ್ರ ಬಂದ್ವಿ, ಇನ್ನೇನು ರೀಚ್ ಆಗ್ತಿದ್ದೀವಿ. ಹೊಂಗಡಾಳಿಂದ ರೈಟ್ ತಗೊಂಡ್ರೆ ನಾವು ದುದ್ದಳ್ಳಿ ಅಂತ ನಮ್ಮ ಅಜ್ಜಿ ಊರಿಗೆ ಹೋಗ್ತೀವಿ. ಮತ್ತು ನೀವು ಎಡೆಕುಂಬ್ರಿ ಅಂತೆಲ್ಲ ಹೇಳ್ತೀವಿ, ಅಲ್ಲೆಲ್ಲ ಏನವ
ಇದು ಹೊಂಗಡಾಳ ಇಷ್ಟು ಹೇಳು. ಹೊಂಗಡಹಳ್ಳ ಒಂದು ಪುಟ್ಟ ಗ್ರಾಮ, ಸಕಲೇಶ್ಪುರ ತಾಲೂಕು, ಇಂಟೀರಿಯರ್ ಪ್ಲೇಸ್. ಅಂದ್ರೆ ಇಲ್ಲಿ ಬರ್ಬೇಕು ನೀವು. ಎಷ್ಟು ಮಳೆಗಾಲದಲ್ಲಿ ಬಂದ್ರೆ ನೀವು ಎಷ್ಟು ಮಳೆ ನೋಡ್ತೀರಾ. 24 hour ಬಿಡದೇನೆ ಮಳೆ ಇರುತ್ತೆ. ಆದ್ರೂ ತುಂಬಾ ಚೆನ್ನಾಗಿ, ಊಟಿ ಅಂತೂ ಹೇಳ್ಬೋದು. ನಮ್ಮ ಊರ್ ನೋಡಿದ್ರೆ ತುಂಬಾ ಚೆನ್ನಾಗಿ, ತುಂಬಾ ಇಷ್ಟ ಆಗುತ್ತೆ. ನಾನು ಇಲ್ಲೇ ಹುಟ್ಟಿ ಬೆಳೆದ್ರು ನಂಗೆ ಸಿಟಿಗಿನ್ನ ನಮ್ಮ ಹೊಂಗಡಹಳ್ಳನೇ ನಂಗೆ ತುಂಬಾ ಇಷ್ಟ. ಎಷ್ಟು ಬಂತು ನೆನ್ನೆ? ಸುಳ್ಳು ಹೇಳ್ಬೇಡ, 3 ಆಡ್ತಿದ್ದೆ ಒಳಗೆ. ಗೌರಿ ಹಬ್ಬದ ಜೋರ. ಓ ನಮ್ಮ ಅಮ್ಮ ಬಂದು ಅಲ್ಲಿ ಎಲ್ಲ ನೆಂಟರುಗಳನ್ನೆಲ್ಲ ಮಾತಾಡ್ತಾನೆ. ನಾವು ಈ ತಿಥಿ ನಡೆಯೋ ಮನೆ ಹತ್ರ ರೀಚ್ ಆದ್ವಿ. ನಮ್ಮ ಅಮ್ಮನ ತಿಥಿ ಮನೆ ಹತ್ರ ಬಿಟ್ಟು ಅಲ್ಲೇ ಸ್ವಲ್ಪ ಆಚೆಯಿಂದ ನೋಡ್ಕೊಂಡು ಏನೆಲ್ಲ ಮಾಡ್ತಿದ್ದಾರೆ ಅಂತ ನನ್ನ ಕಸಿನ್ಸ್ ಜೊತೆ ನಾನು ಆಚೆ ಹೊರಟ್ಬಿಟ್ಟೆ. ಹಲೋ ಗೈಸ್, ನಾನು ಅಲ್ಲೊಂದು ವ್ಯೂ ತೋರಿಸ್ದೆ. ಇವಾಗ ನನ್ನ ಮಾವನ ಮಗ ಮಿಸ್ಟರ್ ಧನಂಜಯ್ ಅಲಿಯಾಸ್ ಡೆಂಜಿ ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರ ಫ್ರೆಂಡ್ಸ್ ಕೂಡ ಇದ್ದಾರೆ. ಇವಾಗ ಕಾಗೆನರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು 6-7 ಕಿಲೋಮೀಟರ್ ಇಲ್ಲಿ ಸೂಪರ್ ಆಗಿರೋ ಸ್ಪಾಟ್ ಇದೆ. ಇಲ್ಲಿ ಸುಮಾರು ಶೂಟಿಂಗ್ ಕೂಡ ಮಾಡಿದ್ದಾರೆ. ಅಲ್ಲಿಗೆ ಈಗ ಕರ್ಕೊಂಡು ಹೋಗ್ತಿದ್ದಾನೆ. ಬನ್ನಿ ನಿಮಗೂ ತೋರಿಸ್ತೀನಿ ಹೇಗಿದೆ ಹೇಗಿದೆ ಪ್ಲೇಸ್ ಅಂತ. ನಾನು ಹೇಳಿದ್ನಲ್ಲ ಕಾಗೆನರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ನಾವು ಕಾಗೆನರೆ ರೀಚ್ ಆಗಿದ್ದೀವಿ. ಇಲ್ಲಿ ಕಾಗೆನರೆ ಎಂಟ್ರಿ ಆಗ್ತಿದ್ದಂಗೆ ರೈಟ್ ಹೋದರೆ ಇಲ್ಲೊಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಆ ವ್ಯೂ ಪಾಯಿಂಟ್ ಏನು ಸಖತ್ತಾಗಿದೆ ಅಂತ ಹೇಳಿದರೆ ಸೂಪರ್ ಆಗಿದೆ. ಸಖತ್ತು ಎಂಜಾಯ್ ಮಾಡ್ತಾರೆ. ನೀವು ಕೂಡ ಬಂದರೆ ಎಂಥ ಸ್ಪಾಟ್ ಅಂತ ಹೇಳಿದರೆ ವಾವ್. ನಾವು ಅದ್ರ ಮುಂದೆ ನಿಂತರೆ ನೇಚರ್ ಏನು ಇಷ್ಟು ಚೆನ್ನಾಗಿ ಉಂಟು ಅನಿಸುತ್ತೆ. ನಾವು ಸಿಟಿಲಿದ್ದು ಈ ವೆಹಿಕಲ್ಸು, ಮನೆ, ಜನ ಎಲ್ಲ ನೋಡಿದರೆ ಇಲ್ಲೇ ಬಂದು ಸೆಟ್ಲ್ ಆಗಿಬಿಡೋಣ ಅನಿಸುತ್ತೆ. ಅಷ್ಟು ಸಖತ್ತಾಗಿದೆ. ವಾವ್ ವಾವ್ ವಾವ್. ನೋಡಿದ್ರಲ್ಲ ಹೇಗಿದೆ ಪ್ಲೇಸ್ ಅಂತ ಹೇಳ್ಬಿಟ್ಟು. ಇದು ಹೊಂಗಡಹಳ್ಳದಿಂದ ಅರೌಂಡ್ 6-7 ಕಿಲೋಮೀಟರ್ಸ್, ಕೂಡ್ ರಸ್ತೆಯಿಂದ ಒಂದು 10 to 12 ಕಿಲೋಮೀಟರ್ಸು. ಸಕ್ಕತ್ತಾಗಿದೆ ಪ್ಲೇಸು, ಏನು ಸೂಪರ್ ಆಗಿದೆ. ನಿಮಗಲ್ಲಿ ರೈಲ್ವೆ ಟ್ರ್ಯಾಕ್ ಕಾಣ್ತಾ ಇರ್ಬೋದು. ಫುಲ್ಲು ಇದೆಲ್ಲ ಈ ಬಂಡ ಕೆಳಗಡೆಯಿಂದ ಬಂದಿರೋ ರೈಲ್ವೆ ಟ್ರ್ಯಾಕ್ಗಳು. ಇದು ಫುಲ್ಲು ಟನಲ್ ಮಾಡಿ ಒಂದು 8-9 ಟನಲ್ಗಳಿದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದ್ಸಲ ಟನಲ್ ತೋರಿಸಿದ್ದೆ. ನಾನು ಮುಂಚೆನೇ ಹೇಳಿದೆ ನಿಮಗೆ, ಈ ರೈಲ್ವೆ ಟ್ರ್ಯಾಕು ಸಕಲೇಶ್ಪುರದಿಂದ ಮಂಗಳೂರಿಗೆ ಹೋಗೋ ಒಂದು ಪ್ಲೇಸು ಸೂಪರ್ ಆಗಿರುತ್ತೆ. ಸಖತ್ ಎಂಜಾಯ್ ಮಾಡ್ತೀರಾ. ಸಖತ್ತಾಗಿದೆ. ಫುಲ್ಲು ಘಾಟ್ ಸೆಕ್ಷನ್ನು. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಇಲ್ಲೇನಾದ್ರು ಇದ್ದರೆ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ನೀವೇನಾದರೂ ಅಕಸ್ಮಾತ್ ಅಂತೂ ದಾರಿ ತಪ್ಪೇನಾದ್ರು ಬಂದರೆ ಇಲ್ಲಿಂದ ಮೋಸ್ಟ್ಲಿ ವಾಪಸ್ ಹೋಗೋದು ಡೌಟು. ಯಾಕೆಂದರೆ ಸಖತ್ ಎಂಜಾಯ್ ಮಾಡ್ತೀರಾ ಇಲ್ಲಿ. ಹೆಂಗಿದೆ ಪ್ಲೇಸು. ವಾವ್ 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 ವಾವ್. ನೋಡಿ ಪ್ಲೇಸ್ನ, ಅಲ್ಲಿ ನೀರು ಜರಿ ಹರಿತಾ ಇದೆ. ವಾಟ್ ಎ ಬ್ಯೂಟಿಫುಲ್ ಫಕಿಂಗ್ ಮೌಂಟೇನ್ಸ್, ಹಿಲ್ಸ್. ನಾವು 4 ಜನ ಆ ಬೆಟ್ಟದ ನೋಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಮಾತಾಡ್ಕೊಂಡು ನಿಂತ್ವಿ. ಸ್ವಲ್ಪ ಮೋಡ ಬಂತು, ಮಳೆ ಬರುತ್ತೆ ಅಂದ್ಕೊಂಡ್ವಿ, ಮಳೆ ಬರಲಿಲ್ಲ. ತುಂಬ ಬಿಸಿಲಿತ್ತು. ಒಂದು ಸ್ವಲ್ಪ ಬಿಸಿಲಿಗೂ ಸೆಕೆ ಆಗ್ತಾಯಿತ್ತು. ಬಟ್ ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಮಳೆ ಬರಲಿಲ್ಲ. ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ಮೋಡ ಬಂತು, ಸ್ವಲ್ಪ ಹೊತ್ತು ಸ್ವಲ್ಪ ನೆರಳಿತ್ತು. ಒಂಥರ ಪೀಸ್ ಅನಿಸ್ತಾ ಇತ್ತು. ನಮ್ಮ ಕಸಿನ್ಸ್ ಕೂಡ, ನನ್ನ ಕಸಿನ್ ಮತ್ತು ನನ್ನ ಫ್ರೆಂಡ್ಸ್ ಕೂಡ ಅವ್ರ ಕಾಲೇಜ್ ಲೈಫು ಅದು ಇದು ಏನೇನೋ ಹೇಳ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಏನಾದರೂ ಪ್ರಾಣಿಗಳು ಕಾಣುತ್ತಾ ಅಂದ್ಕೊಂಡ್ವಿ, ಪ್ರಾಣಿಗಳು ಕಾಣಲಿಲ್ಲ. ಅಲ್ಲೊಂದು ರೈಲ್ವೆ ಟ್ರ್ಯಾಕಲ್ಲಿ ಟ್ರೈನ್ ಹೋಗ್ತಾ ಇತ್ತು. ಆ ಟ್ರೈನ್ ನೋಡ್ಕೊಂಡು ಎಲ್ಲ ಟಾಟಾ ಮಾಡಿಕೊಂಡು ಸ್ವಲ್ಪ ಬಿಸಿಲು ಬಂತು. ಸೊ ಇಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಏನು ಮಾಡೋದು, ವಾಪಸ್ ಮನೆಗೆ ಹೋಗಲೇಬೇಕು. ನಾನು ಹೇಳಿದ್ನಲ್ಲ, ಇಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಇದೆ ಅಂತ ಹೇಳ್ಬಿಟ್ಟು. ಕಾಗೆನರಿಲಿ ಇದೇ ಫೇಮಸ್ಸು. ಇಲ್ಲಿ ತುಂಬ ಜನ
ಹರಕೆ ಹೊತ್ಕೋತಾರೆ ಬಂದ್ಬಿಟ್ಟು ಭಾನುವಾರದ ಹೊತ್ತು ಬಂದ್ಬಿಟ್ಟು ಶನಿವಾರ ಮತ್ತು ಭಾನುವಾರ ಎಲ್ಲ ಬಂದು ಹರಕೆ ಹೊತ್ಕೊತಾರೆ, ಬುಕ್ಕಿ ಇರುತ್ತೆ, ಹರಕೆ ಬರೆಸ್ತಾರೆ. ಅದೇನಾದ್ರು ಈಡೇರಿದ್ರೆ ನಾನು ಏನಾದರೂ ಈ ಥರ ಪ್ರಾಣಿಯನ್ನು ಬಲಿ ಕೊಡ್ತೀನಿ ಅಂತ ಮೋಸ್ಟ್ ಆಫ್ ದ ಪೀಪಲ್ ಅವರು ಹಂದಿನೇ ಬಲಿ ಕೊಡ್ತಾರೆ. ಯಾಕಂದರೆ ಈ ದೇವ್ರಿಗೆ ಹಂದಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಸಖತ್ತು ರಶ್ ಇರುತ್ತೆ. ನೀವು ಕೂಡ ಬನ್ನಿ, ಇಲ್ಲಿ ದೇವಿ ದರ್ಶನ ಮಾಡಿ. ಹಾಗೆ ನಾವು ಮನೆ ಕಡೆ ಹೊರಟ್ವಿ, ಮಳೆ ಕೂಡ ಬಂತು, ನಾವು ಅಮ್ಮನ ಕರ್ಕೊಂಡು ಮನೆ ಕಡೆ ಹೊರಟೆ. ಸೊ ನಾನು ಈ ವಿಡಿಯೋನ ನೀವೆಲ್ಲ ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಯು ಗೈಸ್ ಟೇಕ್ ಕೇರ್, ಬಾಯ್, ಮಿಸ್ ಮೀ ಆ್ಯಂಡ್ ಬ್ಲೆಸ್ ಮೀ, ಲವ್ ಯು ಆಲ್.